ಇದನ್ನ ನಮ್ಮ ನಮ್ಮ ರೈತರ ಪದ್ಧತಿ ಬೆಳೆದಿದ್ರಿ. ಇದನ್ನ ಅಂದ್ರೆ ಹೆಂಗ್ ಹಾಕೀರಿ? ನಾವು ಇದನ್ನ ಹಾಕೋತ್ನಾಗ್ರಿ, ನಾವ ಒಂದಿಷ್ಟು ಜಾಸ್ತಿ ದಟ್ಟಂಗ್ ಹಾಕಿದ್ರಿ. ದಟ್ಟ ಅಂದ್ರೆ ಇನ್ನು ಒಕ್ಕೋತ್ರಿ? ಹಿಂಗ ಹೋಗುದ್ರಿ, ಕೈಲಿ ಹೋಗುದ್ರಿ. ಅದೇನು ಇನ್ಸಿಗಿಂತ ಏನ್ ಇಡಂಗಿಲ್ಲ? ಇಲ್ರಿ, ಇದನ್ನ ಇಟ್ಟಿಲ್ರಿ. ಇದನ್ನ ನಮ್ಮ ರೈತರ ಪದ್ಧತಿಲೇ ಗೊಜ್ಜೆ ಬಿಟ್ಟಿದ್ರಿ ಇದನ್ನ. ಹೌದ್ರಿ? ಹಾನ್ರಿ. ಮತ್ತ ಇದಕ್ ಹಾಕೋದ್ನಾಗ ಏನಾರ ಕತ ಗಿತ್ತ ಹಾಕೀರಿ? ಕಟ್ಟಿಗೆ ಗೊಬ್ಬರ ಹಾಕಿದ್ರಿ. ಕೊಟ್ಟಿಗೆ ಗೊಬ್ಬರ ಆಕರ್ಷಣೆ? ಹಾನ್ರಿ. ಮತ್ತ ಇದಕ್ ಎಷ್ಟು ಕಾಳ ಹತ್ತತ್ ಏನಾರ ಗೊತ್ತೈತ್ರಿ? ಇದಕ್ಕ ಒಂದ್ 20 ಶೇರ ಹೋಗಿರ್ಲಿ. ಅದಕ್ಕ ಎಕರೆ ಇಲ್ರಿ, ಇದು ತುಸ ಐತ್ರಿ. ಇದಕ್ಕ ಒಂದ್ 20-25 ಶೇರ ಬೀಜ ಹಾಕಿದ್ರಿ. ಅದಕ್ಕ ಹೌದ್ರಿ. ಹಾನ್ರಿ. 62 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
ಸಣ್ಣಗೈತ್ರಿ, ಕಾಳು ಸಣ್ಣಗೈತ್ರಿ. ಮತ್ತೆ ಇದು ನಮ್ಮ ರೈತರ ಪದ್ಧತಿ ಹೆಂಗೆ ಐತಿ ನೋಡ್ರಿ, ಎರಡು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಬಗಡ್ದಾವ ರೀ. ಹಾಂ ಹದಿನೆಂಟು ಬಗಡ್ದಾಗಿದ್ರೆ ರೀ, ಅದ್ರೊಳಗೆ ಕಾಳು ಡಬಲ್ ಕಾಳು ಇಟ್ಟದ ನೋಡ್ರಿ ಲೆಕ್ಕ ಹದಿನೆಂಟು. ಹಾಂ ಹದಿನೆಂಟು ಬಗಡ್ದಾವ ರೀ. ಮಾಪೊಳಗ್ರಿ ಎರಡ್ ಬೀಜ ಹಾಕಿರಿ, ಎರಡ್ ಹಾಕಿದ್ರಿ, ಎರಡ್ ಬೀಜ ಏನ್ ಹಾಕಿರಲ್ಲ ಅಲ್ಲಿ ತೊಂಬತ್ ನಾಲ್ಕ ಮರಿ ಹೊಡೆದಿದಾವ್ ಎರಡ್ ಫೂಟ್ ಒಳಗ. ಅಲ್ಲಿ ರೈತ ಪದ್ಧತಿ ಒಳಗ ಎಷ್ಟ ಇದ್ದು ರೀ? ಅಲ್ಲಿ ಕಡಿಮೆ ಐತ್ರಿ, ಅರವತ್ತೊಂದ ಆಗೈತ್ರಿ, ಅರವತ್ತೊಂದ ಐತ್ರಿ. ಅಲ್ಲಿ ಬಾಳ ಬೀಜ ಹಾಕಿದ್ರಿ? ಹಾ ಬಾಳ ಹಾಕಿದ್ರಿ. ಅವರಿದ್ದು ಏನ್ ಬೀಜ ಇದ್ರಲ್ಲೇ ಉಳಿತಾಯ ಆಗತ್ರಿ, ಏನ್ ರೈತ ಹಾಕ್ರ ಅದ್ರಾಗ ಉಳಿತಾಯ ಆಗತ್ರಿ? ಇದ್ರಲ್ಲೇ ಉಳಿತಾಯ ಆಗತ್ರಿ, ಇದ್ರಲ್ಲೇ ಉಳಿತಾಯ ಆಗ್ತೈತಿ. ಹೆಂಗ್ರಿ ಅದು? ಹೆಂಗಂದ್ರ ಬೀಜ ಅದಕ್ಕೆ ರೈತರ ಪದ್ಧತಿಲೇ ಮಾಡಿದ್ರೆ ಬೀಜ ಜಾಸ್ತಿ ಆಗತ್ರಿ, ಇದಕ್ಕೆ ಕಡಿಮೆ ಆಗತ್ರಿ. ಯಾಕ್ರಿ? ಯಾಕ್ರಿ? ಅದ ನಾವು ದಟ್ಟ ಹಿಂಗೆ ಗೋಸ್ತೀವ್ರಿ, ಅದಕ್ಕೆ ಬೀಜ ಭಾಳ ಹತ್ತಾವ್ರಿ. ಇದಕ್ಕೆ ಪೂಟಿಗೆ ಅಡ್ಡ ಒಂದು ಕಾಳು ಹಾಕ್ತೀವಿ, ಇದು ಚಲೋ ಆಗತ್ರಿ. ಇಪ್ಪತ್ತೊಂದು ಬಗಡ್ದಾವ್ ರೀ, ಇಪ್ಪತ್ತೊಂದು ಬಗಡಿಗೆ ಕಾಳು ಡಬ್ಬಲ್ ರೀ, ನಾಲ್ಕು ಇಪ್ಪತ್ತೆರಡು ಅಂದ್ರೆ ನಾಲ್ವತ್ನಾಲ್ಕು ಕಾಳು ಇದಾವ್ರಿ. ಅದ್ರಾಗ ಎಷ್ಟಿದ್ದು ರೀ ಆಗಳ ಎಣಿಸಿರಿ? ಹದಿನೆಂಟು ಹದಿನೆಂಟು ಮೂವತ್ತಾರು ಮೂವತ್ತಾರು ಇದ್ದು ರೀ, ಮೂವತ್ತಾರು ಇದ್ದು ಮೂವತ್ತಾರು ಇದ್ದು ರೀ. ಇದಕ್ಕೆ ಎಷ್ಟದು? ನಾಲ್ವತ್ನಾಲ್ಕು. ನಾಲ್ವತ್ನಾಲ್ಕು ಅದ ರೀ. ಖರ್ಚು ಕಡಿಮೆ ಅದು ಆಗತ್ರಿ? ಖರ್ಚು ಕಡಿಮೆ ಇಲ್ಲ. ಎಷ್ಟು ಕಡಿಮೆ ಆಗೈತ್ರಿ ಅಂತ? ಖರ್ಚು ಕಡಿಮೆ ಅಂದ್ರೆ ನಾವು ಲಾಗುಡಿ ಮಾಡಿಲ್ರಿ, ಮತ್ತೆ ನೀರು ಒಟ್ಟ ಕಡಿಮೆ ಆಗ್ತೈತ್ರಿ. ಮತ್ತೆ ಅದಕ್ಕೆ ಲಾಗುಡಿ ಮಾಡಿದ್ರೆ ಲಾಗುಡಿ ಮಾಡಿಲ್ರಿ, ಮಾಡಿಲ್ರಿ. ನೀರು ಏನು ಅದಕ್ಕೆ ಹಾಸಿದಾಗಿದ್ದಕ್ಕೆ ಹಾಸ್ತಿದಿಲ್ಲ, ನೀರು ಹಾಸ್ತಿದ್ವಿ ಬಿಡ್ಕ್ರಿ. ನೀರು ಇಲ್ಲ ಅಂತ ಎಲ್ಲ ಬಿಡದು, ಕಡಿಮೆ ಅದರ ಕಡಿಮೆ ಆಗ್ತೈತ್ರಿ. ಹಾಂ ಕಡಿಮೆ ರೀ. ಅದಟ್ ಒಣಗ್ತೈತ್ರಿ, ಇದು ದಟ್ಟ ಆಗಿದ್ದ ಒಣಗ್ತೈತ್ರಿ, ಇದು ತುಳುವಾಗಂತಲೇ ಅಟ್ಟ ನೀರು ಕಡಿಮೆ ಹತ್ತಿ. ಹಾಂ ಕಡಿಮೆ ಆಗ್ತೈತ್ರಿ. ಈ ರೈತ ಪದ್ಧತಿ ರೀ ಮತ್ತು ಸುಸ್ತಿರಿ ಪದ್ಧತಿ ಇಲ್ಲಿ ಬೆಳೆದಿದ್ದೀವಿ ರೀ. ಏನಂದ್ರೆ ಇಲ್ಲಿ ಒಂದ ಕಾಳು ಹಾಕಿದ್ದೀವಿ ರೀ, ಈ ಕಡೆ ರೀ ಬಲಗಡಿ ಸೈಡ್ ಐತ್ರಿ, ಇದು ಒಂದ ಕಾಳು ಹಾಕಿದ್ದೀವಿ ರೀ. ಆಯ್ತು, ಇದೇನಾಯ್ತು ರೀ, ಇದು ಎಡಗಡಿ ಸೈಡ ಇದು ಬಕ್ಳ ಕಾಳು ಹಾಕಿ ಹಾಕಿದ್ದೀವಿ ರೀ. ಮತ್ತು ರೀ ಇದು ಹ್ಞೂ ರೀ, ಹ್ಞೂ ರೀ, ಹಾಂ ಹಾಂ ರೀ.
ಕಾಳು ಜಾಸ್ತಿ ಅಂದ್ರೆ ಒಂದ್ 10-15 ತಕಾರ ಬಿದ್ದಿರ್ಬೇಕ್ರಿ. ಒಂದೊಂದು ಕಾಳು ಹಾಕಿದಿವ್ರಿ. ಈಗ ನಾವು ಸುಸ್ಥಿರ ಮತ್ತು ರೈತ ಪದ್ಧತಿ ನೋಡೋದಾದ್ರೆ ಈಗ ಮರಿಗಳ ಸಂಖ್ಯೆ ಯಾವ್ದು ರೋಗ ಜಾಸ್ತಿ ಕಾಣ್ತದೆ? ಇವ ಬಾಕ್ಲ ಹಾಕಿದ್ವಿ ಅಷ್ಟ ಆಗ್ಯಾವ್ರಿ, ಮತ್ತ ಇದು ಒಂದೊಂದ ಕಾಳ ಹಾಕಿದ್ವಿ ಅಷ್ಟ ಮರಿ ಹೊಡೆದಾರ. ಕಡಿಮೆ ಅಂದ್ರ ರೀ ಇದಕ್ಕ ಅಷ್ಟ ನೀರ್ ಇದನ್ನ ತಡ್ಕೋತ ಐತ್ರಿ ಇದು. ಹಾನ್ರಿ ಹಾ, ಇದ ಲಗುಟ್ ಇದನ್ನ ಆಗಿ ಬರ್ತೈತಿ ಈಗ ನೋಡ್ರಿ. ಇದನ್ನ ಹಸಿ ಐತ್ರಿ, ಮತ್ತ ಇದ ಒಣಗಿ ಬಂದೈತ್ರಿ. ಹಾನ್ರಿ. ಅದೇ ರೀತಿ ಈಗ ಇಳುವರಿ ದೃಷ್ಟಿಯಿಂದ ನೋಡೋದಾದ್ರೆ ನಾವು ಯಾವ್ದು ಜಾಸ್ತಿ ಬರ್ತೈತಿ ಅನಿಸ್ತೈತ್ರಿ? ಇದ ತನಿ ಉದ್ದ ಹಾಕೈತ್ರಿ ಅದ. ಇದು ಎಣಿಸಿ ನೋಡಿದಿವ್ರಿ, ಇವು ಬಿ ಹೆಚ್ಚಾಗ್ಯಾವ್ರಿ ಇವು ಇದಕ್ಕ. ಹ್ಮ್, ಇವು ಹೊಡಿ ಹೆಚ್ಚ ಹಾಕೈತ್ರಿ, ಉದ್ದ ಹಾಕೈತ್ರಿ ಅದ. ಮತ್ತ ಇದ ಏನೈತ್ರಿ, ಇದ ಇಟ್ಟ ಹಾಕೈತ್ರಿ, ಗೆಡ್ಡ ಹಾಕೈತ್ರಿ. ಹಾ, ಕಡಿಮೆ ಐತ್ರಿ. ನಮ್ಮ ಮನೆಯವ್ರ ಅದು ಹೆಂಗ ಹಾಕ್ತಾರ ಏನು ಬ್ಯಾಡನ ಅನ್ನತ್ತೀರ್ರಿ, ನೋಡುನು ಹಾಕಿ ಇದ ಹೆಂಗ ಆತತಿ ಏನಾತ ಹೇಳಿ ನಾನ ರೀ. ಅವ್ರ ಗಣಸರು ಗೊತ್ತಾಯ್ಲಿ, ನಾನ ಮಾಡಿದ್ದೆ. ಈಗ ಅದು ನಾಟಿ ಬರ್ತಕ್ಕ ನಿಮ್ಗಾದ್ರೆ ಬಿ ಅಂದಾರಲ್ಲಿ ಅವ್ರ. ಇದು ನಮ್ಮ ಒಳಗೆ ಯಾವಾಗ ಇದು ಬಂದು ಕುಡಿದ್ರಿ ಬೆಳಿ, ಮತ್ತು ಇದು ಒಂದೊಂದು ಕಾಳು ಹಾಕಿದ ಅದು ಮ್ಯಾಗ ತನಿ ಹಾಕೋತಕ್ಕ ಅವ್ರಿಗೆ ನಮ್ಮ ಅವ್ರಿಗೆ ವಿಶ್ವಾಸ ಇಲ್ಲ ಆಗಿತ್ತು ರೀ. ಇದು ಯಾವಾಗ ಇದ್ರ ಕೂಡ ಕೂಡೋದ ಹಂಗೆ ಹಿಂಗೆ ಅಂದ್ರೆ ರೀ. ಆಯ್ತು, ಇದು ತನಿ ಉದ್ದ ಹಾಕಿದ್ವಿ ಅಂತ ಆಯ್ತು ಅಂದ್ರೆ ರೀ. ಇದು ಚಲೋ ಬತ್ಲ ಅದಕ್ಕೆ ತವೀತ ಅಂದ್ರೆ ರೀ. ಈಗ ಹೆಂಗಿದೆ ಅವ್ರದ್ದು ಈಗ ರೀ? ಹಿಂಗೆ ಹಾಕೋ ಮುಂದೆ ಹಾಕೋದಾದ್ರೆ ಹಿಂಗೆ ಹಾಕೊಂಡ್ರಿ ಅಂತಂದ್ರೆ ರೀ.